ಹಾಯ್, ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ಗಮನಿಸ್ತಾ ಇದ್ರೆ ಇವತ್ತು ನನ್ನ ಮುಂದೆ ಇನ್ಫಿನಿಕ್ಸ್ ಸ್ಮಾರ್ಟ್ 5 ಫೋನ್ ಇರುವಂಥದ್ದು. ಇದೊಂದು ಎಂಟ್ರಿ ಲೆವೆಲ್ ಸ್ಮಾರ್ಟ್ ಫೋನ್ ಆಗಿರುವಂಥದ್ದು. ನನಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಈ ಒಂದು ಫೋನು $7,200 ಲಾಂಚ್ ಆಗುವ ಸಾಧ್ಯತೆ ಇರುವಂಥದ್ದು. ಈ ಒಂದು ಪ್ರೈಸಲ್ಲಿ ತುಂಬ ಕಡಿಮೆ ಕಾಂಪಿಟೇಷನ್ ಇರುವಂಥದ್ದು. ಲಾಂಚ್ ಮಾಡಿದ್ರು ಸಹ ವಿತೌಟ್ ಫಿಂಗರ್ ಪ್ರಿಂಟ್ ಲಾಂಚ್ ಮಾಡ್ತಾರೆ, ಕಡಿಮೆ ಬ್ಯಾಟ್ರಿಯೊಂದಿಗೆ ಲಾಂಚ್ ಮಾಡ್ತಾರೆ. ಆದರೆ ಈ ಒಂದು ಫೋನಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಸಹ ಇರುವಂಥದ್ದು ಮತ್ತು 6,000 mAh ಕೆಪಾಸಿಟಿ ಬ್ಯಾಟ್ರಿ ಇರುವಂಥದ್ದು. ಆಯಿತಾ, ಸೊ ಈ ಒಂದು ಪ್ರೈಸ್ ರೇಂಜ್ಗೆ ಅಂದರೆ $7,000 ಪ್ರೈಸ್ ರೇಂಜ್ಗೆ ಒಂದು ಫೋನ ಪರ್ಚೇಸ್ ಮಾಡ್ಬೋದಾ, ಏನು ಚೆನ್ನಾಗಿದೆ ಏನು ಚೆನ್ನಾಗಿಲ್ಲ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಓಕೆ, ಮೊದಲನೇದಾಗಿ ಒಂದು ಫೋನನ್ನು ಅನ್ಬಾಕ್ಸ್ ಮಾಡೋಣ. ಗಮನಿಸ್ತಾ ಇದ್ರೆ ಒಂದು ಫೋನ್ನ ಬಾಕ್ಸ್ ನಿಮ್ಗೆ ಈ ರೀತಿ ನೋಡೋ ಸಿಗ್ತಾ ಇರುವಂಥದ್ದು ಹಸಿರು ಬಣ್ಣದ ಬಾಕ್ಸ್ ಇದಾಗಿದೆ. ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮಗೆ ಒಂದು ಫೋನ್ ನೋಡೋಕೆ ಸಿಗ್ತಾ ಇದೆ. ಫಸ್ಟ್ ಲುಕ್ಕಲ್ಲಿ ತುಂಬ ದೊಡ್ಡ ಫೋನ್ ಇದಾಗಿದೆ, ಸ್ಕ್ರೀನ್ ತುಂಬ ದೊಡ್ಡದಿರುವಂಥದ್ದು. ಈ ಪ್ರೈಸನ್ಗೆ ಬಿಲ್ಡ್ ಕ್ವಾಲಿಟಿ ಪರವಾಗಿಲ್ಲ, ಒಂದು ಲೆವೆಲ್ಗೆ ಚೆನ್ನಾಗಿದೆ ಅಂತ ಅನ್ನಿಸ್ತದೆ ನನಗೆ. ಇನ್ನು ಇದನ್ನು ಬಿಟ್ಟರೆ ಒಂದು ಬಾಕ್ಸ್ನ ಕೆಳಗಡೆ ನಿಮಗೆ 10 ವ್ಯಾಟ್ನ ಚಾರ್ಜಿಂಗ್ ಅಡಾಪ್ಟರ್ ನೀಡ್ತಾ ಇರುವಂಥದ್ದು. 10 ವ್ಯಾಟ್ ಒಂದು ಸ್ವಲ್ಪ ಕಡಿಮೆ, ಇನ್ನೂ ಸ್ವಲ್ಪ ಜಾಸ್ತಿ ನೀಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಜೊತೆಗೆ ಈ ಒಂದು ಬಾಕ್ಸ್ ಒಳಗೆ ನಿಮಗೆ ಒಂದು ಮೈಕ್ರೋ USB ಡಾಟಾ ಕೇಬಲ್ ಇರುವಂಥದ್ದು. ಟೈಪ್ ಎ ಇಂದ ಮೈಕ್ರೋ USB, ಆ್ಯಕ್ಚುಲಿ ಟೈಪ್ ಸಿ ನೀಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಏನಕ್ಕೆ ಅಂದರೆ ಈ ಪ್ರೈಸ್ ರೇಂಜಲ್ಲಿ ತುಂಬ ಫೋನ್ಗಳಲ್ಲಿ ಟೈಪ್ ಸಿ ಬರೋಕ್ಕೆ ಶುರುವಾಗಿದೆ. ಇವರು ಕೂಡ ನೀಡಿದರೆ ಇನ್ನೂ ಚೆನ್ನಾಗಿರೋದೇನೋ. ಮತ್ತು ಈ ಒಂದು ಬಾಕ್ಸ್ನ ಕೆಳಗಡೆ ಒಂದು ಸಿಮ್ ಎಜೆಕ್ಟರ್ ಪಿನ್ ನಿಮಗೆ ಸಿಗ್ತಾ ಇರುವಂಥದ್ದು. ಜೊತೆಗೆ ಯೂಸರ್ ಮ್ಯಾನ್ಯುವಲ್, ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ವಾರಂಟಿ ಕಾರ್ಡ್ ಎಲ್ಲ ಇದೆ. ಮತ್ತು ಒಂದು ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ ಕೂಡ ಇದರಲ್ಲಿರುವಂಥದ್ದು. ಹಾರ್ಡ್ ಕೇಸ್ ಇದಾಗಿದೆ ಆಯಿತಾ, ಇದೊಂದು ಹಾರ್ಡ್ ಕೇಸು. ಸೊ ಒಂದು ರೀತಿ ಪ್ಲಾಸ್ಟಿಕ್ ಬಿಲ್ಡು, ಕ್ವಾಲಿಟಿ ಪರವಾಗಿಲ್ಲ, ಒಂದು ಲೆವೆಲ್ ಚೆನ್ನಾಗಿದೆ. ಜೊತೆಗೆ ಈ ಒಂದು ಬಾಕ್ಸ್ನ ಒಳಗಡೆ ನಿಮಗೆ ಒಂದು ಸ್ಕ್ರೀನ್ ಗಾರ್ಡನ್ನು ಕೂಡ ಕೊಟ್ಟಿರುವಂಥದ್ದು. ಇದಿಷ್ಟೇ ಈ ಒಂದು ಬಾಕ್ಸ್ ಒಳಗಿರುವಂಥದ್ದು. ಇನ್ನು ಡೈರೆಕ್ಟಾಗಿ ಈ ಒಂದು ಫೋನಿಗೆ ಬಂತು ಅಂತ ಅಂದರೆ ಒಳ್ಳೆಯ ಬಿಲ್ಡನ್ನು ಹೊಂದಿರುವಂಥ ಫೋನ್ ಅಂತ ಅನ್ನಿಸ್ತಾ ಇದೆ. ಇನ್ನು ಗಮನಿಸ್ತಾ ಇದ್ದರೆ ಈ ಒಂದು ಬಾಕ್ಸ್ ಒಳಗಿರುವಂಥ ಕಂಪ್ಲೀಟ್ ಎಕ್ಸಸರೀಸ್ಗಳನ್ನು. ಇನ್ನೂ ಒಂದು ಫೋನ್ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತನಾಡಬೇಕಂತಂದರೆ ಒಂದು ಫೋನಿಗೆ ಒಂದು ವೆಯ್ಟ್ ಇರುವಂಥದ್ದು. ಏನಕ್ಕೆ ಅಂದರೆ ಆಗಲಿದಂಗೆ ಈ ಒಂದು ಫೋನ್ ತುಂಬ ದೊಡ್ಡ ಬ್ಯಾಟ್ರಿ ಇದೆ, ಅದರಿಂದ ಈ ಒಂದು ಫೋನ್ನ ವೆಯ್ಟ್ ಕೂಡ ಜಾಸ್ತಿ ಆಗಿದೆ. ಫ್ರಂಟಲ್ಲಿರುವಂಥದ್ದು ಗ್ಲಾಸು ಅಷ್ಟು ಈಸಿಯಾಗಿ ಸ್ಕ್ರಾಚ್ ಆಗೋದಿಲ್ಲ. ಮುಂದ್ಗಡೆ ನಿಮಗೆ ಟಿಯರ್ ಡ್ರಾಪ್ ನಾಚ್ ಸಿಗ್ತಾ ಇದೆ. ಬೆಸಲ್ ಆಲ್ಮೋಸ್ಟ್ ಎಲ್ಲ ಕಡೆ ಕಡಿಮೆ ಇದೆ, ಬಾಟಮ್ ಸ್ವಲ್ಪ ಬೆಸಲ್ ಜಾಸ್ತಿ ಅಂತ ಅನ್ನಿಸ್ತು. ಮುಂದ್ಗಡೆ ತುಂಬ ಚೆನ್ನಾಗಿ ಕಾಣುತ್ತೆ ಒಂದು ಲೆವೆಲ್ಗೆ. ಇನ್ನೊಂದಕ್ಕೆ ಬಂತು ಅಂದರೆ ಇದೊಂದು ಪ್ಲಾಸ್ಟಿಕ್ ಬ್ಯಾಕ್ ಆಗಿರುವಂಥದ್ದು. ಒಂದು ಡಿಫ್ರೆಂಟ್ ಗ್ರೇಡಿಯಂಟ್ ಲುಕ್ ಸಿಗ್ತಾ ಇದೆ ನಿಮಗೆ. ಸ್ಮಡ್ಜಸ್ ಏನೂ ಆಗೋದಿಲ್ಲ, ಆದರೆ ಸ್ಕ್ರಾಚ್ ಆಗುವಂಥ ಸಾಧ್ಯತೆ ಇರುತ್ತೆ. ಬ್ಯಾಕ್ ಕವರ್ ಹಾಕೊಳ್ಳಿ, ಬಾಕ್ಸ್ ಒಳಗೆ ನೀಡಿದರೆ ಒಂದು ಬ್ಯಾಕ್ ಕವರ್ ಇಟ್ಟಿರೋದು ಒಂದು ಒಳ್ಳೆಯ ವಿಷಯ ಅದರಿಂದ. ಇನ್ನು ಹಿಂದ್ಗಡೆ ನಿಮಗೆ ಡ್ಯೂಯಲ್ ಕ್ಯಾಮ್ರಾ ಸೆಟಪ್ ಸಿಗ್ತಿರುವಂಥದ್ದು ಮತ್ತು ಕ್ವಾಡ್ LED ಫ್ಲ್ಯಾಶ್ ಇದೆ ಮತ್ತು ಫಿಂಗರ್ ಪ್ರಿಂಟ್ ಸೆನ್ಸರ್ ಸಹ ಹಿಂದೆ ಇರುವಂಥದ್ದು. ಇನ್ನು ಕೆಳಗಡೆಗೆ ಬಂತು ಅಂತ ನಿಮಗೆ ಮೈಕ್ರೋ USB ಪೋರ್ಟ್ ಇರುವಂಥದ್ದು ಬೇಜಾರ ಅಂತ ವಿಷಯ. ಈ ಪ್ರೈಸಲ್ಲಿ ಎಷ್ಟೋ ಫೋನ್ಗಳಲ್ಲಿ ನಿಮಗೆ USB ಟೈಪ್ ಸಿ ಪೋರ್ಟ್ ಸಿಗುತ್ತೆ, ಬಟ್ ಮೈಕ್ರೋ USB ನಿಮ್ಮಲ್ಲಿ ಕೆಲವು ಜನಕ್ಕೆ ಇಷ್ಟ ಆಗ್ಬೋದು, ನನಗಂತೂ ಇಷ್ಟ ಇಲ್ಲ. ಮತ್ತು 3.5mm ಹೆಡ್ಫೋನ್ ಜಾಕ್ ಸಹ ಇದೆ ಮತ್ತು ಒಂದು ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ ಸಹ ಇರುವಂಥದ್ದು. ಈ ಒಂದು ಪ್ರೈಸಲ್ಲಿಗೆ ಒಂದು ಒಳ್ಳೆ ಬಿಲ್ಡ್ ಕ್ವಾಲಿಟಿಯನ್ನು ಹೊಂದಿರುವಂಥದ್ದು. ಆಯಿತಾ, ತುಂಬ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಆಗಿದೆ. ಸೊ ನನಗೆ ಈ ವಿಷಯದಲ್ಲಿ ಪರವಾಗಿಲ್ಲ, ಒಂದು ಲೆವೆಲ್ಗೆ. ಯೂಶಲಿ ಬೇರೆ ಫೋನ್ ತೊಗೊಂಡ್ರು ಕೂಡ ಸಿಮಿಲರ್ ಇರುತ್ತೆ, ಬಟ್ ಇದೊಂದು ಲೆವೆಲಿಗೆ ನನಗೆ ಸಾಲಿಡ್ ಆಗಿದೆ ಅಂತ ಅನ್ನಿಸ್ತು. ಇನ್ನೂ ಒಂದು ಫೋನ ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತ, ಒಂದು ಫೋನಲ್ಲಿ 6.82 ಇಂಚಿನ HD+ ರೆಸಲ್ಯೂಷನ್ ಹೊಂದಿರುವಂಥ IPS LCD ಡಿಸ್ಪ್ಲೇ ಇರುವಂಥದ್ದು. ತುಂಬ ಬ್ರೈಟ್ ಆಗಿದೆ ಡಿಸ್ಪ್ಲೇ. ಆಯಿತಾ, 400 ನಿಟ್ಸ್ಗಿಂತ ಜಾಸ್ತಿ ಬ್ರೈಟ್ನೆಸ್ ಹೊಂದಿರುವಂಥ ಡಿಸ್ಪ್ಲೇ ಆಗಿದೆ. ಡಿಸ್ಪ್ಲೇ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ಆಯಿತಾ, ಯೂಶಲಿ ಈ ಪ್ರೈಸಲ್ಲಿ ನೀವು ಯಾವುದೇ ಫೋನ್ ತೊಗೊಂಡ್ರು ಕೂಡ ಆಬ್ವಿಯಸ್ಲಿ HD+ ಡಿಸ್ಪ್ಲೇನೇ ಸಿಗುತ್ತೆ. ಸೊ ಈ ಡಿಸ್ಪ್ಲೇ ತುಂಬ ಇಂಪ್ರೆಸಿವ್ ಅನ್ನಿಸ್ತು, ತುಂಬ ದೊಡ್ಡ ಡಿಸ್ಪ್ಲೇ ಆಗಿರುವಂಥದ್ದು. ಆಯಿತಾ, ಸೊ ನೀವು ಮೂವಿ ನೋಡೋದಕ್ಕೆ ಮೀಡಿಯಾ ಕನ್ಸಂಪ್ಷನ್ಗಂತೂ ಪರ್ಫೆಕ್ಟ್, ಮಾಡಿಸ್ದಂಗಿದೆ. ಕಡಿಮೆ ಬಡ್ಜೆಟಲ್ಲಿ ಮೀಡಿಯಾ ಕನ್ಸಂಪ್ಷನ್ಗೆ ಸೂಪರ್ ಆಗಿದೆ ಡಿಸ್ಪ್ಲೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ವ್ಯೂವಿಂಗ್ ಆ್ಯಂಗಲ್ಸ್ ಕೂಡ ಡೀಸೆಂಟ್ ಆಗಿರುವಂಥದ್ದು. ಇನ್ನೂ ಒಂದು ಫೋನ್ ವೇರಿಯಂಟ್ಗಳ ಬಗ್ಗೆ ಮಾತಾಡಬೇಕಂತ, ಸದ್ಯಕ್ಕೆ ಒಂದು ಫೋನ್ ಒಂದೇ ಒಂದು ವೇರಿಯಂಟಲ್ಲಿ ಲಾಂಚ್ ಆಗ್ತದೆ. 2GB ರ್ಯಾಮ್ ಮತ್ತು 32GB ಸ್ಟೋರೇಜು. ಸೊ 2GB ರ್ಯಾಮ್ ನನಗೆ ಅನ್ನಿಸ್ದಂಗೆ ಸಾಕು. ಏನಕ್ಕೆ ಅಂತಂದರೆ ಇದು ಆ್ಯಂಡ್ರಾಯ್ಡ್ ಗೋ ಎಡಿಷನ್. ಆಯಿತಾ, ಸೊ ಅದಕ್ಕೆ ಜಾಸ್ತಿ ರ್ಯಾಮ್ನ ಅವಶ್ಯಕತೆ ಇಲ್ಲ. ಸೊ ಗೋ ಎಡಿಷನ್ ಆಗಿರೋದ್ರಿಂದ ಪರವಾಗಿಲ್ಲ. ಯೂಶಲಿ ಈ ಪ್ರೈಸಲ್ಲಿ ನಿಮಗೆ ಯಾವ ಫೋನ್ ತೊಗೊಂಡ್ರೂ 2GB ರ್ಯಾಮೇ ಸಿಗುತ್ತೆ. ಎಲ್ಲ ಕೂಡ ಗೋ ಎಡಿಷನ್ನೇ ಯೂಸ್ ಮಾಡ್ತಾ ಇರ್ತಾರೆ, ಅದರಿಂದ ಇದರಲ್ಲೂ ಕೂಡ ಅದೇ ಇರುವಂಥದ್ದು. 2GB ರ್ಯಾಮ್ ಓಕೆ. 32GB ಸ್ಟೋರೇಜ್ ನನಗೆ ಅನ್ನಿಸ್ದಂಗೆ ಸಾಕು. ಬಟ್ SD ಕಾರ್ಡ್ ಹಾಕೊಬೋದಲ್ಲ ನೀವು, 256GB ತನಕ SD ಕಾರ್ಡ್ ಹಾಕೊಬೋದು. ಸೊ ನಡೆಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಪ್ರೊಸೆಸರ್ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ಫೋನಲ್ಲಿ Helio G25 ಪ್ರೊಸೆಸರ್ ಇರುವಂಥದ್ದು. ಆಯಿತಾ, ನನಗೆ ಅನ್ನಿಸ್ದಂಗೆ ಈ ಒಂದು ಪ್ರೈಸಲ್ಲಿ Helio G35 ಹೊಂದಿರುವಂಥ ಫೋನ್ಗಳು ಕೂಡ ಸಿಗ್ತವೆ. ಇವರು G25 ಹಾಕಿದರೆ ಎರಡು ಕೂಡ ಆಲ್ಮೋಸ್ಟ್ ಸೇಮ್ ಪರ್ಫಾರ್ಮೆನ್ಸ್. ಆಯಿತಾ, ಈ ಒಂದು ಫೋನ್ ಅಂಥದ್ದು ಬೆಂಚ್ಮಾರ್ಕ್ ಚೆಕ್ ಮಾಡಿದ್ರೆ ನಿಮಗೆ ಸುಮಾರು 90,000 ರೇಟಿಂಗನ್ನು ಕೊಡುತ್ತೆ. G35 ಇದ್ದರೆ ನನಗೆ ಅನ್ನಿಸ್ದಂಗೆ ಅದು ಸುಮಾರು 1 ಲಕ್ಷ ರೇಟಿಂಗನ್ನು ಕೊಡ್ಬೋದು. ಒಂದು 10,000 ರೇಟಿಂಗ್ ಜಾಸ್ತಿ ಕೊಡ್ಬೋದು. ಇದು 90,000 ಕೊಡುತ್ತೆ. ಸೊ
ಪರವಾಗಿಲ್ಲ, ನೀವು ಬೇಸಿಕ್ ಗೇಮ್ಗಳನ್ನ ಆರಾಮಾಗಿ ಆಡ್ಕೊಬೋದು. ಬಟ್ ಗೇಮಿಂಗೋಸ್ಕರ ಅಂತೂ ಅಲ್ಲ, ಗೇಮಿಂಗೋಸ್ಕರ ಒಂದು ಫೋನ ಪರ್ಚೇಸ್ ಮಾಡೋದಕ್ಕೆ ಹೋಗ್ಬೇಡಿ. ಮೀಡಿಯಾ ಕನ್ಸಂಪ್ಷನ್ಗೆ, ಡೇ ಟು ಟಾಸ್ಕ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಗೇಮ್ಗಳನ್ನೂ ಕೂಡ ನೀವು ಲೋ ಸೆಟ್ಟಿಂಗಲ್ಲಿ ಆರಾಮಾಗಿ ಆಡ್ಕೊಬೋದು. ಬಟ್ ಪರವಾಗಿಲ್ಲ, ಈ ಪ್ರೋಸೆಸರ್ ಅಂತ ಇಷ್ಟಪಡ್ತೀನಿ. ಇನ್ನು ಒಂದು ಫೋನ್ನ ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತಂದರೆ, ಒಂದು ಫೋನಲ್ಲಿ ರೇರಲ್ಲಿ ಡ್ಯೂಯಲ್ ಕ್ಯಾಮ್ರಾ ಇರುವಂಥದ್ರಲ್ಲಿ ಮೇನ್ ಸೆನ್ಸರ್ ಬಂದ್ಬಿಟ್ಟು 13 ಮೆಗಾ ಪಿಕ್ಸೆಲ್ನ ಮೇನ್ ಸೆನ್ಸರ್ ಇದಾಗಿದೆ. ಈ ಒಂದು ಮೇನ್ ಸೆನ್ಸರ್ ಪ್ರೊಡ್ಯೂಸ್ ಮಾಡುವಂಥ ಫೋಟೋ ಡೀಸೆಂಟ್ ಅಂತ ಇಷ್ಟಪಡ್ತೀನಿ. ಲೋ ಲೈಟಲ್ಲಿ ಅಷ್ಟೊಂದು ಚೆನ್ನಾಗಿ ತೆಗಿಯಲ್ಲ. ಯೂಶ್ವಲಿ ಈ ಪ್ರೈಸಲ್ಲಿ ಯಾವ ಫೋನ್ ತೊಗೊಂಡ್ರು ಹಂಗೆ ಇರುತ್ತೆ. ಪರವಾಗಿಲ್ಲ, ಡೇ ಲೈಟಲ್ಲಿ ಒಂದು ಒಳ್ಳೆ ಫೋಟೋ ಪ್ರೊಡ್ಯೂಸ್ ಮಾಡುತ್ತೆ. ಕ್ಯಾಮ್ರಾ ಒಂದು ಲೆವೆಲಿಗೆ ಚೆನ್ನಾಗಿದೆ, ಇಂಪ್ರೆಸಿವ್ ಅಂತ ಅನ್ನಲ್ಲ. ಈ ಪ್ರೆಸೆಂಟ್ಲಿ ಯಾವ ಫೋನ್ ತೊಗೊಂಡ್ರು ಇಷ್ಟೇ ಕ್ಯಾಮ್ರಾ ಕ್ವಾಲಿಟಿ ಬರೋದು ನನಗೆ ಅನಿಸ್ದಂಗೆ. ಸೊ ನಾಮಕವಾಸ್ತು 2 ಕ್ಯಾಮ್ರಾ ಹಾಕಿದ್ದಾರೆ. ಇನ್ನೊಂದು ಕ್ಯಾಮ್ರಾ, ಅದು ಏನು ಏನಕ್ಕೆ ಯೂಸ್ ಮಾಡೋದು ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಡೆಪ್ ಕ್ಯಾಮ್ರಾ ರೀತಿ ಯೂಸ್ ಮಾಡ್ತಾರೋ, ಬ್ಲರ್ ಮಾಡ್ತಾರೋ, ಅಥವಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಸೆನ್ಸರ್ ಅದು ಬ್ಯಾಕ್ಗ್ರೌಂಡ್ ಬ್ಲರ್ ಮಾಡೋದಕ್ಕೆ. ಸೊ ಅದ್ರ ಬಗ್ಗೆ ಏನು ಸ್ಪೆಸಿಫೈ ಮಾಡಿಲ್ಲ. ಒಟ್ಟಿಗೆ ಇನ್ನೊಂದು ಕ್ಯಾಮ್ರಾ ಅಂತ ಹಾಕಿದ್ದಾರೆ. ಬಟ್ ಪ್ರತಿಯೊಂದು ಫೋಟೋನು ಕೂಡ ಮೇನ್ ಸೆನ್ಸರ್ ತೆಗೆಯುತ್ತೆ. ಸೊ ಮೇನ್ ಸೆನ್ಸರ್, ರೇರ್ ಕ್ಯಾಮ್ರಾ ಕ್ವಾಲಿಟಿ ಪರವಾಗಿಲ್ಲ ಒಂದು ಲೆವೆಲ್ಗೆ. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತಂದರೆ 8 ಮೆಗಾ ಪಿಕ್ಸೆಲ್ನ ಫ್ರಂಟ್ ಕ್ಯಾಮ್ರಾದಾಗಿರುವಂಥದ್ದು ಡೀಸೆಂಟ್ ಆಗಿದೆ. ಸೇಮ್ ಆಯಿತಾ, ನನಗೆ ಇಂಪ್ರೆಸಿವ್ ಅಂತ ಅನ್ನಿಸ್ತಿಲ್ಲ. ಈ ಒಂದು ಪ್ರೈಸಲ್ಲಿ ನೀವು ಯಾವ್ದು ತೊಗೊಂಡ್ರು ಸಿಮಿಲರ್ ಫೋಟೋ ಕ್ವಾಲಿಟಿ ಇರುತ್ತೆ. ಸೊ ಆ ಫೋಟೋ ಸ್ಯಾಂಪಲ್ಸ್ನ ನೀವೇ ಜಡ್ಜ್ ಮಾಡ್ಬೋದು. ಸೊ ಇದು ಕ್ಯಾಮ್ರಾ ಓರಿಯೆಂಟೆಡ್ ಅಂತ ಅನ್ನಲ್ಲ, ಒಂದು ಲೆವೆಲಿಗೆ ಪರವಾಗಿಲ್ಲ, ಚೆನ್ನಾಗಿದೆ, ಸುಮಾರಾಗಿದೆ ಕ್ಯಾಮ್ರಾ. ಸೊ ಡೀಸೆಂಟ್. ಇನ್ನೊಂದು ಫೋನ್ನ ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತಂದರೆ, ಒಂದು ಫೋನಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಸಹ ಇರುವಂಥದ್ದು ಹಿಂದೆ ಮತ್ತು ಫೇಸ್ ಅನ್ಲಾಕ್ ಸಹ ಇದೆ. ಎರಡೂ ಕೂಡ ತುಂಬ ಫಾಸ್ಟ್ ಆಗಿದೆ. ಈ ಪ್ರೈಸ್ ರೇಂಜಲ್ಲಿ ಇಷ್ಟು ಫಾಸ್ಟಾಗಿ ಅನ್ಲಾಕ್ ಆಗುವಂಥ ಫಿಂಗರ್ ಪ್ರಿಂಟ್ ಸೆನ್ಸರ್ ಮತ್ತು ಫೇಸ್ ಅನ್ಲಾಕ್ ನಾನು ನೋಡಿರಲಿಲ್ಲ. ತುಂಬ ಫಾಸ್ಟಾಗಿ ಅನ್ಲಾಕ್ ಮಾಡ್ತವೆ. ಇದು ನನಗೆ ತುಂಬ ಇಂಪ್ರೆಸ್ ಮಾಡ್ತು. ಇನ್ನೊಂದು ಫೋನ್ನ ಬ್ಯಾಟ್ರಿ ಬಗ್ಗೆ ಮಾತಾಡಬೇಕಂತಂದರೆ, ಕ್ರೇಜಿ 6000 mAh ಕೆಪಾಸಿಟಿ ಬ್ಯಾಟ್ರಿ ಇರುವಂಥದ್ದು ಆಯಿತಾ. ಈ ಪ್ರೈಸ್ ಅಂದರೆ ನನಗೆ ಅನಿಸ್ದಂಗೆ ಯಾವ ಫೋನು ಕೂಡ 6000 mAh ಕೆಪಾಸಿಟಿ ಬ್ಯಾಟ್ರಿ ನೀಡೋದಿಲ್ಲ. ಸೊ ನಿಮಗೆ ಈ ಪ್ರೈಸ್ ರೇಂಜಲ್ಲಿ ದೊಡ್ಡ ಬ್ಯಾಟ್ರಿ ಬೇಕು ಅಂತಂದರೆ ಇದೊಂದೇ ಆಪ್ಷನ್. ಸೊ 6000 mAh ಸೂಪರ್ ಅಂದರೆ ಇಷ್ಟಪಡ್ತೀನಿ. ಆರಾಮಾಗಿ 2 ದಿನ ಬ್ಯಾಟ್ರಿ ಬ್ಯಾಕಪ್ ಕೊಡುತ್ತೆ. ಒಂದು ಡಿಸ್ಪ್ಲೇಗೆ ಮತ್ತು 10 ವ್ಯಾಟ್ನ ಚಾರ್ಜಿಂಗ್ ಅಡಾಪ್ಟರ್ನ ಬಾಕ್ಸ್ಗಳು ನೀಡಿದ್ದಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಪ್ರೈಸ್ ರೇಂಜ್ಗೆ ಎಲ್ಲರೂ ಕೂಡ 10 ವ್ಯಾಟೇ ನೀಡ್ತಾರೆ. ಇದನ್ನು ಬಿಟ್ಟರೆ ಒಂದು ಫೋನ್ ಆ್ಯಂಡ್ರಾಯ್ಡ್ 10 ರನ್ ಮಾಡ್ತಿರುವಂಥದ್ದು. ಇದರಲ್ಲಿರುವಂಥ OS ನನಗೆ ಅಷ್ಟೊಂದೇನು ಇಂಪ್ರೆಸಿವ್ OS ಅಂತ ಅನ್ನಲ್ಲ. ಕೆಲವು ಜನಕ್ಕೆ ಇಷ್ಟ ಆಗ್ಬೋದು, ನನಗೇನು ಅಷ್ಟೊಂದು ಇಷ್ಟ. ನನಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಸ್ಟಾಕ್ ಕನ್ನಡ ಇಷ್ಟ ಆಗುತ್ತೆ. ಕೆಲವೊಂದು ತುಂಬ ಬ್ಲೋಟ್ವೇರ್ಗಳಿದೆ ಆಯಿತಾ, ಅಂದರೆ ತುಂಬ ಏನೇನೋ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ್ದಾರೆ. ಸೊ ಬೇಕು ಅಂತ ಅದನ್ನು ನೀವು ಅನ್ಇನ್ಸ್ಟಾಲ್ ಕೂಡ ಮಾಡ್ಕೊಬೋದು, ಅದೇನು ತೊಂದರೆ ಇಲ್ಲ. ಬಟ್ ಡೀಸೆಂಟ್ OS, ಇಂಪ್ರೆಸಿವ್ ಅಂತ ಅನ್ನಲ್ಲ. ಇನ್ನು ಸ್ಪೀಕರ್ ಬಗ್ಗೆ ಮಾತನಾಡಬೇಕಂತಂದರೆ, ಸಿಂಗಲ್ ಸ್ಪೀಕರ್ ಆಯಿತಾ. ಈ ಇಯರ್ ಪೀಸ್ ಇದೆ ಅಲ್ವಾ, ಇಯರ್ ಪೀಸ್ ಹತ್ರ ಸ್ಪೀಕರ್ ಇದೆ. ಸೊ ಅದು ನೀವು ಫೋನ್ ಕಾಲ್ ಬಂದಾಗ ಮಾತಾಡೋದಕ್ಕೂ ಅದೇ ಯೂಸ್ ಮಾಡಿಕೊಡುತ್ತೆ. ನೀವು ಪ್ಲೇ ಮಾಡಿದಾಗ ಸ್ಪೀಕರ್ ರೀತಿಯೂ ಕೆಲಸ ಮಾಡುತ್ತೆ. ಅದು ಸ್ಪೀಕರ್ನ ಕ್ವಾಲಿಟಿ ಚೆನ್ನಾಗಿದ್ದರೆ ಸೌಂಡ್ ಅಷ್ಟೊಂದು ಜೋರಾಗಿ ಕೇಳಲ್ಲ ಅಂತ ಅನ್ನಿಸ್ತು ನನಗೆ. ಪರವಾಗಿಲ್ಲ, ಅಷ್ಟೊಂದು ಜೋರಾಗಿ ಬರುತ್ತೆ ಸೌಂಡ್ ಅಂತ ಅನ್ನಿಸ್ಲಿಲ್ಲ. ಸೊ ಪರವಾಗಿಲ್ಲ, ಡೀಸೆಂಟ್ ಅದನ್ನು ಇದರಲ್ಲೂ ಕೂಡ. ಆದರೆ ನನಗೆ ಖುಷಿಯಾಗಿದ್ದ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಫೋನಲ್ಲಿ ಡ್ಯುಯಲ್ ಬ್ಯಾಂಡ್ ವೈಫೈ ಸಪೋರ್ಟ್ ಇರುವಂಥದ್ದು. 5 GHz ವೈಫೈನ ಕೂಡ ಸಪೋರ್ಟ್ ಮಾಡುತ್ತೆ. ಅದೊಂದು ಸಮಾಧಾನ ಆಯಿತು ನನಗೆ. ಇದಿಷ್ಟು ಒಂದು ಫೋನ್ನ ಮೈನ್ ಫೀಚರ್ಸ್ ಆಗಿರುವಂಥದ್ದು. ನೀವು ಆದರೆ ಕೇಳ್ಬೋದು, ಈ ಒಂದು ಫೋನ್ನ 7000 ಪ್ರೈಸಲ್ಲಿ ಪರ್ಚೇಸ್ ಮಾಡ್ಬೋದಾ ಅಂತ. ನಾನಂತೀನಿ ಇದೇ ಪ್ರೈಸಲ್ಲಿ ನಿಮಗೆ ಬೇರೆ ಫೋನ್ಗಳು ಕೂಡ ಸಿಗ್ತವೆ, ಇದಕ್ಕಿಂತ ಸ್ವಲ್ಪ ಜಾಸ್ತಿ. ಅಂದರೆ ಇಲ್ಲಿ G35 ಹೊಂದಿರುವಂಥ ಪ್ರೊಸೆಸರ್ಗಳು ಸಿಗ್ತವೆ. ಉಳಿದಂಗೆ ಅವು ಕೂಡ ಸಿಮಿಲರ್ ಸ್ಪೆಸಿಫಿಕೇಷನ್ನು. ಆದರೆ ಈ ಒಂದು ಫೋನ್ನ ಪ್ರೋ ಏನಪ್ಪ ಅಂದರೆ, ಚೆನ್ನಾಗಿರುವಂಥ ವಿಷಯ ಏನಪ್ಪ ಅಂತಂದರೆ, ತುಂಬ ದೊಡ್ಡ ಡಿಸ್ಪ್ಲೇ ಇರುವಂಥದ್ದು. ತುಂಬ ದೊಡ್ಡ ಡಿಸ್ಪ್ಲೇ ಇದೆ ಮತ್ತು ತುಂಬ ಬ್ರೈಟ್ ಆಗಿದೆ. ಮತ್ತು ಇದರಲ್ಲಿರುವಂಥ ಬ್ಯಾಟ್ರಿ 6000 mAh ಕೆಪಾಸಿಟಿಯ ಬ್ಯಾಟ್ರಿ. ಸೊ ನಿಮಗೆ ಒಂದು ದೊಡ್ಡ ಡಿಸ್ಪ್ಲೇ, ಒಂದು ದೊಡ್ಡ ಬ್ಯಾಟ್ರಿ ಬೇಕು ಅಂತಂದರೆ ಈ ಒಂದು ಫೋನ್ ಆಪ್ಷನ್ ಇಟ್ಕೊಬೋದು. ಆದರೆ ಇದೇ ಪ್ರೈಸನ್ಗೆ ಸಿಮಿಲರ್ ಸ್ಪೆಸಿಫಿಕೇಷನ್ ಹೊಂದಿರುವಂಥ ಫೋನ್ಗಳು ಕೂಡ ಸಿಗ್ತವೆ ನಿಮಗೆ. ಸೊ ಯೋಚನೆ ಮಾಡಿ ನೋಡಿ, ನಿಮಗೆ ಇದರ ಅಂದರೆ ದೊಡ್ಡ ಬ್ಯಾಟ್ರಿ ಅವಶ್ಯಕತೆ ಇದೆ, ದೊಡ್ಡ ಡಿಸ್ಪ್ಲೇ ಅವಶ್ಯಕತೆ ಇದೆ. ಯೋಚನೆ ಮಾಡಿ ನೋಡಿ, ನಿಮಗೆ ಅದಕ್ಕೆ ತಕ್ಕಂಗೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಬೋದು. ಇದರಲ್ಲಿ ಇಲ್ಲಿ G25 ಇದೆ, ಬಟ್ G35 ಇರುವಂಥ ಪ್ರೊಸೆಸರ್ ಇರುವಂಥ ಫೋನ್ಗಳು ಕೂಡ ಸಿಗ್ತವೆ ನಿಮಗೆ. ಸೊ ಯೋಚನೆ ಮಾಡಿ ನೋಡಿ, ಅವಶ್ಯಕತೆ ಇದೆ ಅನಿಸಿದರೆ ತೊಗೊಬೋದು, ಅಥವಾ ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಆಪ್ಷನ್ ಚೆನ್ನಾಗಿದೆ, ಆಪ್ಷನ್ ಇಟ್ಕೊಬೋದು ನೀವು ಮೈಂಡಲ್ಲಿ. ಓಕೆ, ಇದು ಕೂಡ ತೊಗೊಬೋದು ಅನ್ನೋಂತ ಅನ್ಕೊಬೋದು ನೀವು ಅಷ್ಟೇ, ಆಯಿತಾ. ಸೊ ಇಷ್ಟು ಒಂದು ಆನೆಸ್ಟ್ ಒಪಿನಿಯನ್ ಒಂದು ಫೋನ್ನ ಬಗ್ಗೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಇದೆ ಅಂತ ಅನ್ಕೋತೀನಿ, ಯೂಸ್ಫುಲ್ ಆಗಿತ್ತು ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ಏನಿಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ಇಷ್ಟದ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ನಮ್ಮ ಬೇರೆ ವಿಡಿಯೋಲಿ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಇಲ್ಲಿ.